ಹೊತ್ತಿರುವರ ಸುಂದರಿಯರ ಮನೆಗೆ ಈ ಸರದಾರರ ಮನಸ್ಸು ಹರಿಯುವ ನೀರಿನಂತೆ ಹರಿದು ಬರುತ್ತದೆ. ನನ್ನ ಕಾಮದ ಗಂಟು ಬಿಚ್ಚಬೇಕಾದರೆ ಬೆಳೆಸಬೇಕು ನಂಟು. ಆ ಸುಂದರಿ ಈ ಮನೆಯಲ್ಲುಂಟು. ಬೊಮ್ಮಲಿ ನನ್ನ ಹೆಸರು ಗಜೇಂದ್ರ. ನಿನ್ನ ಸಂಗಕ್ಕಾಗಿ ಸಾಗಿ ಬಂದಿರುವ ಸುಂದರ. ಸುಂದರ ಮಾತಿನ ಅರ್ಥ ಆಗಲಿಲ್ಲ. ಅದರಿಗಿಂತ ನೀನು ಮಾಡುವ ಮುನ್ನವೇ ಈ ಬಹದ್ದೂರನಿಗೆ ಸುಖ ನೀಡಬೇಕು. ಸಾಹೇಬ್ರ, ದಾರಿ ತಪ್ಪಿ ನಮ್ಮ ಮನೆಗೆ ಬಂದಿರಿ ಅನ್ಸುತ್ತ. ಸುಮ್ಮನೆ ದಾರಿ ಬಿಡಿ, ನಾನು ಹೋಗ್ಬೇಕು. ದಾರಿ ಆಸೆ ಪಟ್ಟಿದ್ದನ್ನು ಅನುಭವಿಸದೆ ಬಿಟ್ಟವರಲ್ಲ ಈ ಗಜೇಂದ್ರ. ಹಠ ಮಾಡಬೇಡ, ಸುಮ್ಮನೆ ಸರಸಕ್ಕೆ ಬಾ. ಮಚ್ಚ ಬಾಯ್ನ ಒಂದು ಹೆಣ್ಣನ್ನ ಸರಸಕ್ಕ ಕರೀತಾ ಇದೆಯಲ್ಲ, ನಾಚಿಕೆ ಆಗಲ್ಲ ನಿನ್ನ ಜನ್ಮಕ್ಕೆ. ನಾಚಿಕೆ ನಾಚಿಕೊಂಡರೆ ಕಾಮದಾಸಿ ಇರುವುದಿಲ್ಲ. ನಾಚಿಕೆಯನ್ನು ಊರಾಚೆಗಿಟ್ಟರೆ ನಮ್ಮಂತವರ ಆಸೆ ಇಡಿರುತ್ತದೆ. ಸಮಯ ವ್ಯರ್ಥ ಮಾಡಬೇಡ, ಸುಮ್ಮನೆ ಸರಿಯಕ್ಕೆ ಬಾ. ಹೆಣ್ಣ ಅಂದ್ರೆ ಏನಂತ ತಿಳ್ಕೊಂಡಿದ್ಯೋ? ಒಂದು ಹೆಣ್ಣು ಪಾರ್ವತಿಯ ಪ್ರತಿರೂಪ. ಅಂತ ಹೆಣ್ಣನ್ನ ಏನಾದ್ರೂ ಕಣ್ಣು ಹಾಕಿದ್ದೆ ನಿಜವಾದ್ರೆ ಸುಟ್ಟು ಹೋಗುವೆ ಎಚ್ಚರ. ಚೆನ್ನಿ, ಈ ಗಜೇಂದ್ರನ ದೇವೆ ಸದೋ ಉರಿಯುವ ಬೆಂಕಿ. ಮತ್ಯಾವ ಬೆಂಕಿ ಸುಡುವುದು ನನ್ನನು. ಯೌವನದ ಬೆಂಕಿ ಹೊತ್ತಿ ಉರಿಯುತ್ತಿರುವ ನಿನ್ನ ಮೇಲೆ ನಾನೀಗ ಸುರಿಸುವೆ ಕಾಮದ ಮಳೆ. ಮಚ್ಚ ಬಾಯಿ ದುರಾತ್ಮ. ನೋಡೋ, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಸುಮ್ಮನೆ ಹೊರಟು ಹೋಗು. ನಾರಿಯಾಗಿ ನಿನ್ನ ಕ್ಷಮಿಸ್ತೀನಿ, ಇಲ್ದಿದ್ರ ಮಾರಿಯಾಗಿ ನಿನ್ನ ರುಂಡನ ಕರಿತೀನಿ. ರುಂಡ ಚೆನ್ನಿ, ಇಲ್ಲಿಯವರೆಗೂ ನಾನು ನಿನಗೆ ಶಾಂತಿಯ ಪಾಠ ಮಾಡಿದೆ, ಕ್ರಾಂತಿಯ ಬಿಸಲು ನೋಡಿದೆ. ಹೆಣ್ಣಾಗಿ ಆಸೆ ತೀರಿಸುವುದನ್ನು ಬಿಟ್ಟು ರಣಚಂಡಿಯಾಗಲು ಹೊರಟಿರುವ ನೀನು ಸೊಕ್ಕಿನ ಸೀರೆಯನ್ನು ಬಿಚ್ಚಿ ಸುಖ ಸವಿಯದಿದ್ದರೆ ನನ್ನ ಹೆಸರು ಗಜೇಂದ್ರನೇ ಅಲ್ಲ. ನೀನೇನು ನನ್ನ ಬಟ್ಟೆನ ಮುಟ್ತೀಯಾ? ಹಿಂದಿನ ಕಾಲದಲ್ಲಿ ಶ್ರೀಕೃಷ್ಣ ಕಾಪಾಡದಂತೆ ಈ ಕಲಿಯುಗದಲ್ಲಿ ಕಲಿಯುಗದ ಅರ್ಜುನನನ್ನು ಕಾಪಾಡುತ್ತೇನೆ. ಕಲಿಯುಗದ ಅರ್ಜುನ ಕನಸು ಕಾಣುತ್ತಿರುವ ಬಾಲೆ. ಈ ಗಜೇಂದ್ರನ ಆರ್ಭಟವನ್ನು ಕಂಡು ಕಣ್ಣು ಮರೆಯಾಗಿದ್ದಾನೆ ಆ ನಿನ್ನ ಅರ್ಜುನ. ಇವಾಗ ನೀನು ಕರೆದ ತಕ್ಷಣ ಪ್ರತ್ಯಕ್ಷವಾಗಲು ಅವನೇನು ದೇವರಲ್ಲ. ಇಲ್ಲದಿದ್ದರೆ ನಿನ್ನ ಕೈ ಕಾಲುಗಳನ್ನು ಕತ್ತರಿಸಿ ನಾನು ಆಡಬೇಕಾದ ರಕ್ತದ ಒಕಳೆಯನ್ನು. ಅರ್ಜುನ, ನನ್ನ ಆಸೆಗೆ ನೀನು ಭಂಗ ತರುತ್ತಿರುವುದು ಎರಡನೇ ಬಾರಿ.
ಬಾರಿ, ಮೂರನೇ ಬಾರಿ ನನ್ನ ಆಸೆಗೆ ನೀನು ಎದುರಾದ್ರೆ ಬದುಕುವುದಿಲ್ಲ. ನನ್ನನ್ನು ಸಾಯಿಸಲು ನೀನೇನು ಶಿವನಲ್ಲ, ಬದಲಾದರೆ ನಿನ್ನ ಜೀವನ ದಪ್ಪಕ್ಕೆ ಮುಂದುವರೆದರೆ ಮಗನೇ ನನ್ನಿಂದಲೇ ನಿನ್ನ ಮರಣ. ಮರಣ ಮರಣ ಎಂಬ ಮೂರಕ್ಷರವನ್ನು ನನ್ನ ಹಣೆಯ ಮೇಲೆ ಬರೆಯಲು ಬರ್ತಾ ಆ ಬ್ರಹ್ಮ. ಹೀಗಿರುವಾಗ ನಿನ್ನ ಕೈಯಿಂದ ನನಗೆ ಮರಣ? ಏಯ್, ಸಾಕ್ ಮಾಡೋ ಈ ನಿನ್ನ ಸೊಕ್ಕಿನ ಮಾತನ್ನ. ಸಾವು ಪ್ರತಿಯೊಬ್ಬರ ಬೆನ್ನ ಹಿಂದೆಲೆ. ಆದ್ರೆ ಇದನ್ನ ಈಗಲಾದ್ರೂ ಅರ್ಥ ಮಾಡ್ಕೊಂಡು ಹೆಣ್ಣು ಮಕ್ಕಳಿಗೆ ಗೌರವ ಕೊಡೋದನ್ನ ಕಲ್ತ್ಕೋ. ಸುಮ್ಮನೆ ಇನ್ನು ಹೊರಟೋಗು. ಹೋಗುತ್ತೇನೆ ಶ್ರುತಿ, ಹೋಗುತ್ತೇನೆ. ಅಂದು ಇಂದು ನನಗಾದ ಅವಮಾನವನ್ನು ಮುಂದೊಂದು ದಿನ ನೀನು ನನ್ನ ಕೈಗೆ ಸಿಕ್ಕಾಗ ಬಡ್ಡಿ ಸಮೇತ ತೀರಿಸಿಕೊಳ್ಳುತ್ತೇನೆ.